ಅಂದದ ಗಿರಿ ಚಂದ ನೋಡಿರೋ ನಮ್ಮ ಮಾದಯ್ಯನ ಗಿರಿಗೆ ಬನ್ನಿರೋ ಸ್ವಾಮಿಯ ಗುಡಿಯ ಗೋಪುರವ ನೋಡಿರೋ. ಅಂದದ ಗಿರಿ ಚಂದ ನೋಡಿರೋ ನಮ್ಮ ಮಾದಯ್ಯನ ಗಿರಿಗೆ ಬನ್ನಿರೋ ಸ್ವಾಮಿಯ ಗುಡಿಯ ಗೋಪುರವ ನೋಡಿರೋ. ಮೂರು ಕಣ್ಣುಳ್ಳವನ ಮುಗಿಲು ಬಣ್ಣದವನ ಮುದ್ದಾದ ಮೊಗವ ನೋಡಿರೋ. ಓ ಮಾಯ್ಕಾರನ ಬಿದ್ದು ಬೇಡಿರೋ. ಚಿನ್ನದ ತೇರಲ್ಲಿ ಕುಂತು ಬರುವ ಅಂದುಳ್ಳ ಮೊಗವ ನೋಡಿರೋ. ಓ ಚಿನ್ನದ ತೇರಲ್ಲಿ ಕುಂತು ಬರುವ ಅಂದುಳ್ಳ ಮೊಗವ ನೋಡಿರೋ. ನಮ್ಮ ಸ್ವಾಮಿಗೆ ಉಗೆ ಎನ್ನಿರೋ. ಅಂದದ ಗಿರಿ ಚಂದ ನೋಡಿರೋ ನಮ್ಮ ಮಾದಯ್ಯನ ಗಿರಿಗೆ ಬನ್ನಿರೋ ಸ್ವಾಮಿಯ ಗುಡಿಯ ಗೋಪುರವ ನೋಡಿರೋ. ಮಾದಯ್ಯ ಬರುವಾಗ ಮಾಳೆಲ್ಲ ಗಮ್ಮೆಂದು ಮಾಳದ ಗರುಕ್ಕೆ ಚುಗುರಿಯಾವೋ. ಮಾಳದ ಗರುಕ್ಕೆ ಚುಗುರಿಯಾವೋ. ಮಾಳದ ಗರುಕ್ಕೆ ಚುಗುರಿಯಾವೋ ಮಾದೇವ ಮೂಡಲ್ಲಿ ಮಳೆಯು ಸುರಿದ್ಯಾವೋ. ಮಾಳದ ಗರುಕ್ಕೆ ಚುಗುರಿಯಾವೋ ಮಾದೇವ ಮೂಡಲ್ಲಿ ಮಳೆಯು ಸುರಿದ್ಯಾವೋ. ಮೂಡಲ್ಲಿ ಮಳೆಯು ಸುರಿದ್ಯಾವೋ. ಓ ಮೂಡಲ್ಲಿ ಮಳೆಯು ಸುರಿದ್ಯಾವೋ ಮಳೆಯೆಲ್ಲ ಹಸುರಾಗಿ ನಲಿದ್ಯಾವೋ. ಅಂದದ ಗಿರಿ ಚಂದ ನೋಡಿರೋ ನಮ್ಮ ಮಾದಯ್ಯನ ಗಿರಿಗೆ ಬನ್ನಿರೋ ಸ್ವಾಮಿಯ ಗುಡಿಯ ಗೋಪುರವ ನೋಡಿರೋ. ಮಾದಯ್ಯ ಗಿರಿಯಲ್ಲಿ ಮುಂಗಾರು ಮಳೆ ಚೆಲ್ಲಿ ಮಲ್ಲಿಗೆ ಮೊಗ್ಗು ಹರಳ್ಯಾವೋ. ಮಲ್ಲಿಗೆ ಮೊಗ್ಗು ಹರಳ್ಯಾವೋ. ಮಲ್ಲಿಗೆ ಮೊಗ್ಗು ಹರಳ್ಯಾವೋ ಮಾದೇವನ ಗಿರಿಯಲ್ಲಿ ಕಂಪು ಸೂಸ್ಯಾವೋ. ಮಲ್ಲಿಗೆ ಮೊಗ್ಗು ಅರಳ್ಯಾವೋ ಮಾದೇವನ ಗಿರಿಯಲ್ಲಿ ಕಂಪು ಸೂಸ್ಯಾವೋ. ಗಿರಿಯಲ್ಲಿ ಕಂಪು ಸೂಸ್ಯಾವೋ. ಓ ಗಿರಿಯಲ್ಲಿ ಕಂಪು ಸೂಸ್ಯಾವೋ ಸ್ವಾಮಿಯ ಗುಡಿಯೆಲ್ಲ ಗಮಿಸ್ಯಾವೋ. ಅಂದದ ಗಿರಿ ಚಂದ ನೋಡಿರೋ ನಮ್ಮ ಮಾದೇವನ ಗಿರಿಗೆ ಬನ್ನಿರೋ ಸ್ವಾಮಿಗೆ ಗುಡಿಯ ಗೋಪುರವ ನೋಡಿರೋ. ಬೆಟ್ಟಕ್ಕೆ ಹೋಗವರಿಗೆ ಹುಟ್ಟಿ ಅಂಬಲಿ ಯಾಕೋ ಬೆಟ್ಟದ ಮಹಾದೇವ ಗತಿ ಎಂದು. ಬೆಟ್ಟದ ಮಹಾದೇವ ಗತಿ ಎಂದು. ಬೆಟ್ಟದ ಮಹಾದೇವ ಗತಿಯೆಂದು ನಂಬವರಿಗೆ ಬೇಡಿದ್ದ ವರವ ಕೊಡುತ್ತಾನೋ. ಬೆಟ್ಟದ ಮಹಾದೇವ ಗತಿಯೆಂದು ನಂಬೋರಿಗೆ ಬೇಡಿದ್ದ ವರವ ಕೊಡುತ್ತಾನೋ. ಬೇಡಿದ್ದ ವರವ ಕೊಡುತ್ತಾನೋ. ಓ ಬೇಡಿದ ವರವ ಕೊಡುತ್ತಾನೋ. ಕಷ್ಟಗಳ ಪರಿಹಾರ ಮಾಡುತ್ತಾನೋ. ಅಂದದ ಗಿರಿ ಚಂದ ನೋಡಿರೋ ನಮ್ಮ ಮಾದಯ್ಯನ ಗಿರಿಗೆ ಬನ್ನಿರೋ ಸ್ವಾಮಿಯ ಗುಡಿಯ ಗೋಪುರವ ನೋಡಿರೋ. ಅಂದದ ಗಿರಿ ಚಂದ ನೋಡಿರೋ ನಮ್ಮ ಮಾದಯ್ಯನ ಗಿರಿಗೆ ಬನ್ನಿರೋ ಸ್ವಾಮಿಯ ಗಡಿಯ ಗೋಪುರ ನೋಡಿರೋ. ಮೂರು ಕಣ್ಣುಳ್ಳವನ ಮುಗಿಲು ಬಣ್ಣದವನ ಮುದ್ದಾದ ಮೊಗವ ನೋಡಿರೋ. ಓ ಮಾಯ್ಕಾರನ ಬಿದ್ದು ಬೇಡಿರೋ. ಚಿನ್ನದ ತೇರಲ್ಲಿ ಕುಂತು ಬರುವ ಅಂದುಳ್ಳ ಮೊಗವ ನೋಡಿರೋ. ಓ ಚಿನ್ನದ ತೇರಲ್ಲಿ ಕುಂತು ಬರುವ ಅಂದುಳ್ಳ ಮೊಗವ ನೋಡಿರೋ. ನಮ್ಮ ಸ್ವಾಮಿಗೆ ಹುಗೆ ಎನ್ನಿರೋ. ಅಂದದ ಗಿರಿ ಚಂದ ನೋಡಿರೋ ನಮ್ಮ ಮಾದಯ್ಯನ ಗಿರಿಗೆ ಬನ್ನಿರೋ ಸ್ವಾಮಿಯ ಗುಡಿಯ ಗೋಪುರವ ನೋಡಿರೋ. ಮೂರು ಕಣ್ಣುಳ್ಳವನ ಮುಗಿಲು ಬಣ್ಣದವನ ಮುದ್ದಾದ ಮೊಗವ ನೋಡಿರೋ. ಓ ಮಾಯ್ಕಾರನ ಬಿದ್ದು ಬೇಡಿರೋ. ಮಾಯ್ಕಾರನ ಬಿದ್ದು ಬೇಡಿರೋ. ಉಗೇ ಮಾದಪ್ಪ ಉಗೇ. ಥ್ಯಾಂಕ್ ಯು ಸೊ ಮಚ್ ಫ್ರೆಂಡ್ಸ್ ನೋಡ್ರಲ್ಲ ನಮ್ಮ ಸಿಂಗಿಂಗ್ ಸಾಂಗು ಹಾಡಿದಂಥ ಸ್ವಲ್ಪ ಬ್ರೇಕ್ ಅನಿಸ್ತಾ ಇತ್ತು ನಾವು ಹಾಡಿದಂಥ ಸಾಂಗ್ಗಳಲ್ಲಿ. ಯಾಕೆಂದರೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಹಾಡೋದು ಫ್ರೆಂಡ್ಸ್. ಸಣ್ಣ ಪುಟ್ಟ ತಪ್ಪುಗಳಾಗಿರ್ತವೆ ಫ್ರೆಂಡ್ಸ್. ನೋಡಿದ್ರ ನಮ್ಮ ಉಗೆ ಮಾದಪ್ಪ ಕೊಳ್ಳೇಗಾಲದಲ್ಲಿ ಇದೆ. ಯಾರೆಲ್ಲ ಹೋಗಿ ನೋಡಿಲ್ಲ ಫ್ರೆಂಡ್ಸ್ ನೋಡಿ ತುಂಬ ತೃಪ್ತಿ ಆಗುತ್ತೆ. ನಮ್ಮ ಬೆಟ್ಟದಲ್ಲಿ ಇದೆ ನಮ್ಮ ಉಗೆ ಮಾದಪ್ಪ. ಓಕೆನಾ. ಎಷ್ಟು ಜನ ಬರ್ತಾರೆ ಭಕ್ತಾದಿಗಳು ಅಂದರೆ ಅಷ್ಟೇ ನಂಬಿದವ್ರಿಗೆ ಯಾವತ್ತೂ ಕೈ ಬಿಡಲ್ಲ ನಮ್ಮ ಮಾದಪ್ಪ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಓಕೆನಾ. ನಾವು ಜಾಸ್ತಿ ಹೋಗಿಲ್ಲ. ನಾವು ಹೋಗಿ ಸುಮಾರು ಒಂದು 10 ವರ್ಷ ಆಯಿತು. ಹೋಗಬೇಕು ಅಂತ ತಿಳ್ಕೊಂಡಿದ್ದೀನಿ. ನೋಡಿ ಈ ಸಾಂಗ್ ಅಂತೂ ಹಾಡಿದಂಥವ್ರು ನಮ್ಮ ಮಳವಳ್ಳಿ
ಮಂಡ್ಯ ಡಿಸ್ಟ್ರಿಕ್ಕು ಮಳವಳ್ಳಿ ಅವರು. ಅವ್ರ ಹೆಸರೇ ಮಾದಪ್ಪ ಅಂತ ನೋಡಿ. ಅವ್ರ ಮನೆ ದೇವರು ಮಾದಪ್ಪ ಅಂತಾನೆ ಅವ್ರಿಗೂ ಹೆಸರು ಮಾದಪ್ಪ ಅಂತ ಇದೆ. ತುಂಬ ಚೆನ್ನಾಗಿ ರಾಗವಾಗಿ ಹಾಡಿದ್ದಾರೆ ಫ್ರೆಂಡ್ಸ್. ಓಕೆನಾ. ನೋಡಿ ಯೂಟ್ಯೂಬಲ್ಲಿ, ಗೂಗಲ್ ಸರ್ಚ್ ಮಾಡಿ ಮಾದಪ್ಪ ಅಂತ. ಅವರು ಇನ್ನಿಲ್ಲ. ಅವ್ರೀಗ ತೀರೋಗಿ ಒಂದು 3-4 ತಿಂಗಳಾಗಿದೆ ಫ್ರೆಂಡ್ಸ್. ಓಕೆನಾ. ಪಾಪ ಅವ್ರಿಗೆ ಆರೋಗ್ಯದ ಕಾರಣ ತೊಂದರೆಯಿಂದ ಸ್ವಲ್ಪ ಅವರು ತೀರ್ಕೊಂಡಿದ್ದಾರೆ ಫ್ರೆಂಡ್ಸ್ ಅಂತ ನಾನು ಹೇಳ್ತೀನಿ. ಅವ್ರದ್ದು ಯಾರೆಲ್ಲ ನೋಡಿಲ್ಲ ಪಾಪ ನೋಡಿ, ಯೂಟ್ಯೂಬಲ್ಲೆಲ್ಲ ಬರ್ತವೆ ಮತ್ತು ಸಿಡಿಗಳೆಲ್ಲ ಇದೆ. ತುಂಬ ಚೆನ್ನಾಗಿ ಆಡಿದ್ದಾರೆ. ಓಕೆನಾ. ತುಂಬ ವೈರಲ್ ಆಗಿದೆ. ಪ್ರಶಸ್ತಿ ಎಲ್ಲ ಸಿಕ್ಕಿದೆ ಅವರಿಗೆ ಫ್ರೆಂಡ್ಸ್ ಅಂತ ನಾನು ಹೇಳ್ತೀನಿ. ಓಕೆನಾ. ಫ್ರೆಂಡ್ಸ್, ನಾನು ಆಡಿದಂಥ ಏನಾದರೂ ಸಾಂಗ್‌ನಲ್ಲಿ, ಮಾದಪ್ಪನ ಭಕ್ತಿ ಗೀತೆಗಳಲ್ಲಿ ಆಡಿದಂಥ ಸಾಂಗು ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ಯಾರೂ ಆಡ್ಕೋಬೇಡಿ, ಖುಷಿಪಡಿ. ಯಾರೆಲ್ಲ ನನ್ನ ಹೊಸ್ದಾಗಿ ನನ್ನ ಚಾನಲು, ನನ್ನ ವೀಡಿಯೋಸು ಮತ್ತು ನನ್ನ ಸಾಂಗು, ಭಕ್ತಿ ಗೀತೆಗಳು, ಸಾಂಗ್ಗಳು ಯಾರೆಲ್ಲ ನೋಡ್ತೀರಾ ಫುಲ್ ಸಾಂಗ್ ನೋಡಿ. ಓಕೆನಾ. ಫುಲ್ ಸಾಂಗ್ ಕೇಳಿ, ಫುಲ್ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ನಮ್ಮ ಆಪ್ತೆಯ ಪ್ರೀತಿಯ ವೀಕ್ಷಕರಿಗೆ ಅಂತ ನಾನು ಕೇಳ್ಕೊತಾ ಇದ್ದೀನಿ ಫ್ರೆಂಡ್.